ಅವಳನ್ನ ಇಲ್ಲಿಂದ ಕಳಿಸ್ತವ್ರು ಯಾರು ಅಂತ ಗೊತ್ತಾದ್ರೆ ಅವ್ರ ಕೈ ಕಾಲ್ ಕತ್ತರಿಸಾಕಿ ನಾಯಿ ನರಿಗೆ ಅನ್ಸಿಲ್ಲ ಅಂದ್ರೆ ನನ್ನ ಬೆಣಿನಲ್ಲ. ಬಾವಿ, ಕೆರೆ, ಕಬ್ಬಿನ ತೋಟ, ಕಾಲ್ದಾರಿ ಎಲ್ಲ ಕಡೆ ಹುಡುಕಿ ಅಂಗುಲನ್ನು ಬಿಡದೆ ದಾರಿ ಸಿಕ್ತವ್ರು ಎಲ್ಲ ವಿಚಾರಿಸಿ ಸಿಕ್ಕುದ್ಲು ಕೈ ಕಾಲ್ ಕಟ್ಟಾಕೆ ತಗೊಂಬನ್ನಿ. ತಲೆ ಮೇಲೆ ತಲೆ ಬಿದ್ರು ಸರಿ, ನಮ್ಮ ಮಾವನ ಲಗ್ನ ನಿಲ್ಬಾರ್ದು. ಅರ್ಥ ಆಯ್ತಾ? ಆಯ್ತಾ ನಿಮ್ಗೇನ್ ತಲೆ ಎಲ್ಲ ಕಟ್ಟಿದ್ಯಾ? ಗಾಡಿಗಳು ಬರ್ತಿರೋದು ಕಣ್ ಕಾಣಲ್ವಾ? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಗೊತ್ತೇ? ಏನೂ ಆಗಿಲ್ಲ ತಾನೆ? ನಂಗೇನೂ ಆಗಿಲ್ಲ. ವಾ ಸದ್ಯ ನಾ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ನೀವು ದೇವಸ್ಥಾನಕ್ಕೆ ಹೋಗ್ತಿರೋದಾ? ಓಕೆ, ಹಾಗಿದ್ರೆ ಬನ್ನಿ ಕಾರಲ್ಲಿ ಕೂತ್ಕೊಳ್ಳಿ, ಒಟ್ಟಿಗೆ ಹೋಗೋಣ. ಕೂತ್ಕೊಳ್ಳಿ. ಇಬ್ರು ದೇವಸ್ಥಾನಕ್ಕೆ ತಾನು ಹೋಗ್ತಿರೋದು, ಒಟ್ಟಿಗೆ ಹೋಗೋಣ, ಕೂತ್ಕೊಳ್ಳಿ. ಜನ್ಮಕ್ ಬೆಂಕಿ ಯಾಕ? ಅವಳೆಲ್ಲೂ ತಪ್ಪಿಸೋಳಕ ಹಾಕಿಲ್ಲ, ಇಲ್ಲೇ ಎಲ್ಲೋ ಹತ್ರದಾಗೆ ಅವಳೆ. ಇಂಚಿಂಚು ಹುಡುಕ್ಬೇಕು, ತಲೆ ಮೇಲೆ ತಲೆ ಬಿದ್ರು ಸರಿ. ಇನ್ನು ಅರ್ಧ ಗಂಟೆನಾಗ ನಾನು ಮುಂದೆ ಅವಳು ಇರ್ಬೇಕು, ಗೊತ್ತಾಯ್ತಾ? ಆಯ್ತಾನ ಬನ್ರಿ. ಕಡೆಗೂ ತಾತವ್ವ ಹೇಳಿದ್ದು ಸುಳ್ಳಾಗ್ಲಿಲ್ಲ. ನನ್ನನ್ನು ಯಾರೋ ರಾಜ್ಕುಮಾರ ಬಂದು ಲಗ್ನಾಗಿ ಕರ್ಕೊಂಡೋಗ್ತಾನೆ ಅಂತ ಹೇಳಿದ್ದು ನಿಜಾನೇ. ಇವನೇ ನನ್ನ ರಾಜ್ಕುಮಾರ. ನಿಜ ಹೇಳ್ಬೇಕು ಅಂದ್ರೆ ನಾನು ನಮ್ಮ ಅಮ್ಮನ ಜೊತೆ ಬರಬೇಕಿತ್ತು. ಅಮ್ಮಂಗೆ ಕೊನೆಗಳಿಗೆಲ್ಲಿ ಜ್ವರ ಬಂದ್ಬಿಡ್ತು, ಅದಕ್ಕೆ ನಾನು ಒಬ್ಬನೇ ಬಂದೆ. ದಾರಿಗಳು ಬೇರೆ ಸರಿಯಾಗಿ ಗೊತ್ತಿಲ್ಲ, ಈ ರೋಡ್ಗಳು ಬೇರೆ ಸರಿಯಾಗಿಲ್ಲ, ಅದಕ್ಕೆ ನಿಧಾನ ಆಯಿತು. ಇಲ್ಲದೆ ಹೋದ್ರೆ ಇಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ಬೋದಿತ್ತು. ದೇವಸ್ಥಾನ ಇನ್ನೂ ಎಷ್ಟು ದೂರ ಇದೆ? ಬಂದ್ವು, ಇಲ್ಲೇ ಹತ್ರದಾಗೆ ಐತೆ. ಏ ಗಿರಿ, ತಿಂತ್ಕೊಳ್ಳ ರಚ್ಚಿಲ್ಲಲ್ಲ. ನಂಗೇನು ಗೊತ್ತು, ಅವ್ರ ಮಳೆ ಇರ್ಬೇಕಲ್ಲ ಅಜ್ಜಿ. ವಾತಾರಿಂದ ನೀನ್ ತಾನೆ ಅವಳ ಜೊತೆಗಿದ್ದೆ, ಇನ್ನು ಗೊತ್ತಿಲ್ವಲ್ಲ ಎತ್ತ ಓದ್ಲು ಅಂತ. ನಂಗೇನು ಗೊತ್ತು, ನಾನು ಹುಡುಗರ ಜೊತೆ ಆಟ ಆಡ್ತಿದ್ದೆ. ಇಲ್ಲೇ ಎಲ್ಲೋ ಹೋಗಿರ್ತಾಳೆ, ಮೂರ್ತ ಟೈಮ್ ಆದೈತೆ, ಹೋಗ್ ಕರ್ಕಮ್ಮ. ಸರಿ ಕಣಜ್ಜಿ. ಇದನ್ನ ಲಚ್ಚಿ ಒಬ್ಳೆ ಮಾಡಿರಕ್ಕಿಲ್ಲ, ಅವಳ ಜೊತೆಯಾಗಿ ಯಾರೋ ಅವರೇ. ಅವ್ರು ಯಾರು ಅಂತ ಗೊತ್ತಾಯ್ತು ಅಂದ್ರೆ ಅವಳ ಗಂಟ್ಲ ನರನ ಕಿತ್ತು ನಾಟಿ ಹಾಕ್ದೆ ಹೋದ್ರೆ ನಾನು ನಾಗ್ಬೇಡಿನೇ ಅಲ್ಲ. ಫೋಟೋದಲ್ಲಿರೋಕ್ಕಿಂತ ನೋಡಕ್ ಚೆನ್ನಾಗವ್ರೆ. ತಾತಮ್ಮ ಹೇಳಿದ್ ರಾಜ್ಕುಮಾರ್ ನಂಗೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಥ್ಯಾಂಕ್ಸ್ ಫಾರ್ ಸೇವಿಂಗ್ ಮೈ ಮದರ್. ನೀವು ಅವತ್ತಿಲ್ಲ ಅಂದಿದ್ದರೆ ಅದೇನು ಅನಾಹುತ ಆಗಿರ್ತಿತ್ತು. ಆ ದಿನದ ಬಗ್ಗೆ ಅಮ್ಮ ಅವಾಗವಾಗ ಹೇಳ್ತಾನೆ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಅಮ್ಮಂಗೆ ನೀವು ತುಂಬ ಇಷ್ಟ ಆಗ್ಬಿಟ್ಟಿದ್ದೀರ. ನಾನು ಇಷ್ಟ ಆಗಿರೋದಕ್ಕೆ ಲಗ್ನ ಆಗಕ್ಕೆ ಒಪ್ಕೊಂಡಿರೋದು. ಇದೇ ದೇವಸ್ಥಾನ ತಾನೇ ನೀವು ಬರಬೇಕು ಅಂತಿದ್ದ? ಒಂದು ನಿಮಿಷ.
ಇವಾಗ ಇಳಿಬೋದು. ನೋಡಿ, ನಮ್ಮಮ್ಮ ಇದನ್ನು ನನ್ನ ಕೈ ಕೊಟ್ಟು ಆ ಪೂಜಾರಿ ಕೈಲಿ ಪೂಜೆ ಮಾಡಿಸ್ಕೊಂಬ ಅಂತ ಹೇಳಿದ್ದಾರೆ. ನನಗೆ ಈ ಪೂಜೆ, ಈ ಪುನಸ್ಕಾರದ ಬಗ್ಗೆ ಒಂಚೂರು ಇಂಟ್ರೆಸ್ಟ್ ಇಲ್ಲ. ಹೇಗಿದ್ರು ನೀವು ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ, ಆ ಪುರೋಹಿತರ ಕೈಲಿ ಈ ಕಳಶನ ಕೊಟ್ಟು ಪೂಜೆ ಮಾಡಿಸ್ತೀರಾ? ಬನ್ನಿ. ಯಾಕಲ್ಲೇ ನಿಂತ್ಬಿಟ್ರೆ? ಬನ್ನಿ. ಚಪ್ಪಲಿ ಹಾಕೊಂಡು ಒಳಿಕ್ ಹೋಗಂಗಿಲ್ಲ. ಸಾರಿ. ಓಕೆನಾ? ಹೋಗ್ಬೋದಾ? ಬನ್ನಿ. ತಾತಮ್ಮ, ಯಾಕೊಂತರ ಇದೆಯಾ? ಯಾಕೋ ಇಲ್ಲ ಕಂದ. ಗಾಬರಿ ಆಗ್ಬೇಡ ತಾತಮ್ಮ, ಏನೂ ಹಾಕಿಲ್ಲ. ಲಚ್ಚಿ ಅಕ್ಕ ಯಾರ ಕೈಯೋ ಸಿಗಾಕಿಲ್ಲ. ಇಷ್ಟದಕ್ಕಾಗ್ಲೇ ದೂರ ಹೋಗಿರ್ತಾಳೆ. ನಿನ್ನ ಬಾಯಲ್ಲಿ ಬಂದಂಗೆ ಆಗ್ಲಿ ಕಣಪ್ಪ. ತಾತಮ್ಮ, ಅಜ್ಜಿ ಎದುರಿಗೆ ಹೆಂಗಿತ್ತು ನನ್ನ ನಾಟಕ. ನಾನು ಸುಳ್ಳು ಹೇಳ್ದೆ ಅಂತ ಅವ್ರಿಗೆ ಗೊತ್ತೇ ಆಗಲಿಲ್ಲ. ಹೆದರ್ಕೋಬೇಡ ತಾತಮ್ಮ, ಲಚ್ಚಿನ ನೀನೇ ಕಳ್ಸಿದಂತ ಯಾರಿಗೂ ಗೊತ್ತಾಗಿಲ್ಲ. ಸುಮ್ಕಿರ್ಲ, ಏನು ಮಾತಾಡಬೇಡ, ಯಾರನ್ನ ಕೇಳಿಸ್ಕೊಂಡ್ಬಿಟ್ಟು. ನನಗೆ ನಿಮ್ಮೂರು, ಈ ವಾತಾವರಣ ಎಲ್ಲ ತುಂಬ ಇಷ್ಟ ಆಗ್ತಿದೆ. ಎಸ್ಪೆಷಲಿ ಹಕ್ಕಿಗಳು ಕೂಗುತ್ತಲ್ಲ, ಆ ಸೌಂಡ್ ಕೇಳಿ ತುಂಬ ದಿನ ಆಗಿತ್ತು. ನಮ್ಮೂರಲ್ಲಿ ಯಾವಾಗಲೂ ಶಬ್ದ, ಗಲಾಟೆ, ಧೂಳು, ತುಂಬ ಕಷ್ಟ ಅಲ್ಲಿರೋಕ್ಕೆ. ನಮ್ಮೂರು ಕಂಪೇರ್ ಮಾಡಿದ್ರೆ ನಿಮ್ಮೂರು ಸ್ವರ್ಗ ಇದ್ದಂಗಿದೆ. ಹಲೋ, ನಾನು ಅಷ್ಟೊತ್ತಿನ ಮಾತಾಡ್ತಾನೆ ಇದ್ದೀನಿ, ನೀವೇನು ಮಾತಾಡಲ್ವಾ? ನೀವು ಮಾತಾಡಕ್ಕೆ ಬರುತ್ತಾನೆ? ಓ, ತುಂಬ ಮಾತಾಡ್ತೀನಿ, ಆದರೆ ನಾಚಿಕೆ. ನಾಚಿಕೆನಾ? ಸರಿ ಸರಿ, ಮಾತಾಡದೆ ಹೋದ್ರೂ ಪರವಾಗಿಲ್ಲ. ಅಟ್ಲೀಸ್ಟ್ ನಾ ಹೇಳಿದ್ದಕ್ಕೆ ಹ್ಞೂ ಅಂತನಾರು ಹೇಳಿ. ಹ್ಞೂ ಬಸಣ್ಣ, ಲಚ್ಚಿಲೆ ಮೆಟ್ಲತ್ಗೆ ಬತ್ತವಳೆ. ಅವಳ ಜೊತೆಗೆ ಅವನೇ ಅವನ್ನೆಲ್ಲೋ ನೋಡ್ದಂಗದಲ್ಲ. ಸರಿಯಾಗಿ ಬಗಳು, ನಿಮ್ಮಕ್ಕ ಎಲ್ಲೋಗೋಳೆ ಅಂತ. ಇಲ್ದಿದ್ರೆ ನಿನ್ ಚರ್ಮನ ಸುಲ್ದು ಬಿಡ್ತೀನಿ. ಎಲ್ಲೂ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲಲ್ಲ ನಿಮ್ಮಕ್ಕ. ನಂಗೇನು ಗೊತ್ತಿಲ್ಲ ಅಜ್ಜಿ. ನೀನ್ ಈಗ ತಾನೇ ತಾತವನ ಹತ್ರ ಹೇಳ್ತಿದ್ನ ಕೇಳಿಸ್ಕೊಂಡಿವ್ನಿ. ಲಚ್ಚಿ ಎಲ್ಲೂ ಹೋದ್ಲು ಹೇಳೋ. ನಿನ್ಗದೇನ್ ಸಾವು ಬಂದದೆ ಅಂತ ಸುಳ್ಳು ಹೇಳ್ತಿದೀಯಾ? ಲಚ್ಚಿ ಎಲ್ಲೋದ್ಲು ಅಂತ ಹೇಳ್ಬಿಡು. ಅನ್ಯಾಯವಾಗಿ ಏಟ್ ತಿನ್ಬೇಡ. ನಂಗೇನು ಗೊತ್ತಿಲ್ಲ ಕಣವ್ವ. ಅತ್ತೆ, ನಿನಗೂ ನಿನ್ ಮೊಮ್ಮಗನ್ಗೂ ಎಲ್ಲ ಗೊತ್ತದೆ. ಗೊತ್ತಿದ್ದು ನಾಟಕ ಆಡ್ದೆ ಅಂದ್ರೆ ನೀನ್ ಏನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ.
ಹೇಳ ಮಗನೇ. ಅತ್ತೆ, ಓಡೋಗಿದ್ಲಲ್ಲ ನಿನ್ ಮೊಮ್ಮಗಳು, ಅವಳು ನನ್ನ ಮಗನ ಕೈಗೆ ಸಿಕ್ಕಾಕೊಂಡವಳೆ. ನನ್ನ ಮಗ ಹೇಳ್ಕೊಂಬತ್ತವನೆ. ನನ್ನ ಮಗನ ಕಣ್ ತಪ್ಸಿ ಅವಳು ಎಲ್ಲೂ ಹೋಗಕ್ಕಾಗಕ್ಕಿಲ್ಲ. ನಂಬಿ ದೇವ್ರು ಅಟ್ಬೇಕ ಕೈ ಬಿಟ್ಬಿಡ್ತಾನ? ಕೈ ಬಿಡಕ್ಕಿಲ್ಲ. ಅಯ್ಯೋ ದೇವ್ರೆ, ನಿಜವಾಗ್ಲೂ ನೀನಿದ್ದೀಯನಪ್ಪ. ನೀನಿದ್ದಿದ್ರೆ ನನ್ನ ಲಚ್ಚಿ ಬಳ್ಳ ಯಾಕಪ್ಪ ಹಿಂಗೆ ಹಾಳು ಮಾಡ್ತಿದ್ದೆ? ಅವಳಿಗೆ ಒಳ್ಳೇದನ್ನ ನೀನು ಬರ್ದೇ ಇಲ್ವೇನಪ್ಪ? ಅಯ್ಯೋ ದೇವ್ರೆ. ತಾತಮ್ಮ ಅಳ್ಬೇಡ, ನನಗೂ ಅಳು ಬರ್ತದೆ.